ನಿಂದು ದ್ವಾರಕಾಪುರಕ್ಕೆ ಬಂದ ನಿಂದು ದ್ವಾರಕಾಪುರಕ್ಕೆ ಮುರಹರಿ ಅಭಯವ ಬಂದುತ ದುರದಿ ತೆಗೆಬೆದುರುಳರ ಸಿರ ಬಂದ ನಿಂದು ದ್ವಾರಕಾಪುರಕ್ಕೆ ಪಾಂಡುತನೆಯರ ದುರದಿ ಜಯಿಸುತ್ತೆ ಪವನಾತ್ಮಕ ಹರಿಯ ಬಯಸುತ್ತೆ ಪಾಂಡುತನೆಯರ ದುರದಿ ಜಯಿಸುತ್ತೆ ಪವನಾತ್ಮಕ ಹರಿಯ ಬಯಸುತ್ತೆ ಪಾಪಿ ಪಾಂಡುತನೆಯರ ಸಿರಗಳ ಪಾಪಿ ಪಾಂಡುತನೆಯರ ಸಿರಗಳ ದುರಾದುರದಿ ದುರಾತ್ಮಕರ ಸರಾಗದಲ್ಲಿ ಸೆದೆ ಬಡಿಯುವೆ ದುರಾದುರದಿ ದುರಾತ್ಮಕರ ಸರಾಗದಲ್ಲಿ ಸೆದೆ ಬಡಿಯುವ ಬಂದ ನಿಂದು ದ್ವಾರಕಾಪುರಕ್ಕೆ ಮುರಹರಿ ಅಭಯವ ಬಂದುತ ದುರದಿ ತೆಗೆಬೆದುರುಳರ ಸಿರ ಬಂದ ನಿಂದು ದ್ವಾರಕಾಪುರಕ್ಕೆ ಮಾಧವನರ ಮನೆ ಎನ್ನ ಮನವನ್ನು ಸೂರೆಗೊಳಿಸುವುದು ಹಲೆ ಹಲೆ ಮಾಧವ ಮಾಧವನರ ಮನೆ ಎನ್ನ ಮನವನ್ನು ಸೂರೆಗೊಳಿಸುವುದು ಎತ್ತ ನೋಡಲು ಮುತ್ತಿನ ತೋರಣ ಎತ್ತ ನೋಡಲು ಮುತ್ತಿನ ತೋರಣ ಮನಕಾನಂದವ ಬೀರುತ್ತಲಿರುವುದು ಮಾಧವನರ ಮನೆ ಎದಗಾನಂದವ ಬೀರುತ್ತಲಿರುವುದು ಮಾಧವನರ ಮನೆ ಬಂದ ನಿಂದು ದ್ವಾರಕಾಪುರಕ್ಕೆ ಮುರಹರಿ ಅಭಯವ ಬಂದುದೆ ದುರದಿ ತೆಗೆಬೆದುರುಳರ ಸಿರ ಬಂದೆ ದುರದಿ ಬಂದೆ ವರದಿ ಬಂದೆ ನಿಂದು ದ್ವಾರಕಾಪುರಕ್ಕೆ. ಮುಂಬರುವ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಕೃಷ್ಣನು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನೀಗಲೇ ಅರಮನೆಯನ್ನು ಪ್ರವೇಶಿಸುವೆನು. ಹೇ ಕೃಷ್ಣ ದೇವಕಿ ನಂದನ ದಾನವ ಮರ್ದನ ಕೃಪೆ ಮಾಡೋ ಕರುಣಾ ಸಾಗರ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವಾ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ಮಾಯೇ
ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಕಪಟ ನಾಟಕ ಸೂತ್ರಧಾರಿ ಗಾನ ಗೋಚರ ಗಾನ ವಿಹಾರಿ ಗಾನ ಗೋಚರ ಗಾನ ಗೋಚರ ಗಾನ ವಿಹಾರಿ ಆನಂದ ಆನಂದ ಮನಕಾನಂದ ನಯ ಧ್ಯಾನ ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನವೆನು ದೇವಾರಿತು ಬೆರೆತು ನೆನವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹೇ ಪರಮಾತ್ಮ ವಾಸುದೇವ ಕೃಷ್ಣ ಶಾಂತಾಕಾರ ಕೃಷ್ಣ ಕೃಷ್ಣ ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ಶಾಂತಾಕಾರ ಜ್ಞಾನ ಗೋಚರ ನಿತ್ಯನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನವೆನು ದೇವಾ ಅರಿತು ಬೆರೆತು ನೆನವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಪರಮಾತ್ಮರು ನಿದ್ರಿಸುತ್ತಿದ್ದಾರೆ. ನಾನು ಅವರ ಸಾನ್ನಿಧ್ಯದಲ್ಲೇ ಇರುತ್ತೇನೆ.
ಮಾಧವನರ ಮನೆಯು ಮನೆಗೆ ಪೂಜಗೊಳಿಪುದು ಬಲೆ ಓ ಜಗದೊಳಿದಕ್ಕೆ ಸಾಟಿ ಕಾಣೆನ ಹಲೆ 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 ಮಾಧವನರ ಮನೆಯು ಮನೆಗೆ ಪೂಜಗೊಳಿಪುದು ಬಲೆ ಓ ಜಗದೊಳಿದಕ್ಕೆ ಸಾಟಿ ಕಾಣೆನ ಹಲೆ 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 ರತ್ನಗಳಿಂದ ಕೆತ್ತಿರುವ ಗೋಡೆಗಳು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲಿ ಪಚ್ಚೆ ಕೆಂಪುಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲಿ ಪಚ್ಚೆ ಕೆಂಪುಗಳು ಗೋಮೇಧಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು ಗೋಮೇಧಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು ರತ್ನದ ಕಳಸಗಳು ಥಳ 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 ಹೊಳೆಯುವವು ರತ್ನದ ಕಳಸಗಳು ಥಳ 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 ಹೊಳೆಯುವವು ಮಾಧವನರ ಮನೆಯು ಮನೆಗೆ ಪೂಜಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ಕಾಣೆನ ಹಲೆ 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 ಮಾಧವನ ಅರಮನೆಯು ಎನಿತು ರಮ್ಯವೋ ಶ್ರೀಧರನ ಹೃದಯವಿದು ಅಜನಿಗೂಢವೋ ಮಾಧವನ ಅರಮನೆಯು ಎನಿತು ರಮ್ಯವೋ ಶ್ರೀಧರನ ಹೃದಯವಿದು ಅಗ್ನಿಗೂಢವೋ ಓ ಎತ್ತಲು ನೋಡುತ್ತಿರ ಮಣ್ಣಿನ ಪುತ್ತಲಿಗಳು ಎತ್ತಲು ನೋಡುತ್ತಿರ ಮಣ್ಣಿನ ಪುತ್ತಲಿಗಳು ಚಿತ್ತಕ್ಕೆ ಉದವನು ತೀರುತ್ತಲಿರುವುದು ನೋಡಲ್ ಚಿತ್ತಕ್ಕೆ ಉದವನು ತೀರುತ್ತಲಿರುವುದು ನೋಡಲ್ ಮಾಧವನರ ಮನೆಯು ಮನೆಗೆ ಪೂಜಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ಕಾಣೆನ ಹಲೆ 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 ಏನೀ ಭವನದ ಶೃಂಗಾರ ವೈಭವ ನವರತ್ನ ಖಚಿತವಾದ ಮಂಟಪಗಳು ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ದೇವೇಂದ್ರನ ಅಮರಾವತಿಯನ್ನೇ ನಾಚಿಸುವಂತೆ ಕಂಗೊಳಿಸುತ್ತಿದೆಯಲ್ಲ ಈ ಭವನ. ಅಬ್ಬಬ್ಬಾ, ಸೃಷ್ಟಿಕರ್ತನೇನಾದರೂ ಈ ಸೌಂದರ್ಯದ ಸೊಬಗನ್ನೆಲ್ಲ ಈ ದ್ವಾರಕಾ ನಗರದಲ್ಲೇ ಬಿಟ್ಟು ಈ ಭವನವನ್ನು ಕಂಡ ಕ್ಷಣ ನನ್ನ ಮನವು ಮೋಡಗಳು ಕರಗಿ ಮಳೆಗರೆದಂತ ಸುಗಂಧ ಸೂಸುವ ತರುಲತೆಗಳು, ಜೀವಂತ ಸುಂದರಿಯರಂತಿರುವ ಶಿಲಾಬಾಲಕಿಯರು, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಇವರನ್ನು ನಾನೇ ಒಂದು ಸಾರಿ ಬಿಗಿದಪ್ಪಲೆ. स्वागत स्वागत कुरुनंदन, स्वागत स्वागत कुरुनंदन, सुस्वागत वैया दुर्योधन, सुस्वागत वैया दुर्योधन,
ಸ್ವಾಗತ ಸ್ವಾಗತ ಕುರುನಂದನ ಸಾ ನಿರಿ ಸನಿ ಪಗರಿ ಸನಿ ಗಪ ಸನಿ ಪಗರಿ ಸನಿ ಗಪನಿ ಸಾ ಸ ನಿರಿ ಸನಿ ಪಗರಿ ಸನಿ ಗಪ ಸನಿ ಪಗರಿ ಸನಿ ಗಪನಿ ಗನಿ ಗನಿ ಸನಿ ಪರಿ ಸನಿ ಪಗ ಸನಿ ಪಗ ತಚ್ಛಾಂ ತಗಛಾಂ ತಗಿಟಛಾಂ ಥದಿಗಿನತ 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 ಥದಿಗಿನ ಕುರು ವಂಶೆ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶದಲ್ಲಿ ಕುಲ ತಿಲಕನು ಕೌರವೇಶ್ವರ ಧೀರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವ ಸುಯೋಧನ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ನರ್ತಕೀರೇ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ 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 ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಾಧೀರ ಪ್ರಚಂಡ ಕೌರವ ರಣರಂಗದಾಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಸುಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕುರುನಂದನ ಸುಯೋಧನ ಏನೀ ಭ್ರಾಂತು ಏನೀ ಭ್ರಾಂತು ಎಲ್ಲವೂ ನನ್ನ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಕೃಷ್ಣನ ಮಾಯೇನಾದರೂ ನನ್ನನ್ನು ಆವರಿಸಿದೆಯೇ? ಕೃಷ್ಣ, ಈ ನಿನ್ನ ಮಾಯಾಶಯನಾಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಕೌರವೇಶ್ವರ. ಸಮಗ್ರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ. ಈ ಕೌರವೇಶ್ವರನ ಭವನಕ್ಕಿಂತಲೂ ಅತಿಶಯವೇ, ರಮಣೀಯವೇ, ಶೋಭಾಯಮಾನವೇ, ಅಸಂಭವ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ದಾಯಾದಿಗಳ ಕಣ್ತಪ್ಪಿಸಿ ದ್ವಾರಕೆಗೆ ಮೊದಲೇ ಬಂದಂತಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದು ನೋಡೋಣ. ಓಹೋ ಸಾತ್ಯಕಿ, ಗುರುರಾಜ, ಎಲ್ಲಿ ನಿಮ್ಮ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿದ್ದಾರೆ ಗುರುರಾಜ. ಏನು, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನೆ? ಹೌದು. ಕೃಷ್ಣ, ನಿದ್ರಿಸು ನಿದ್ರಿಸು. ವಿರಾಟನ ಪುತ್ರಿ ಉತ್ತರೆ ವಿವಾಹ ಸಂಭ್ರಮದಲ್ಲಿ
ಹಗಲಿರುಳು ಜಾಗರಣೆ ಮಾಡಿ ತನುನೊಂದು ಮಲಗಿರುವೆ ಆ ಕೃಷ್ಣ. ತನ್ನ ರಾಜ್ಯಭಾರವನ್ನೆಲ್ಲ ತನ್ನ ಅಣ್ಣನಾದ ಬಲರಾಮನಿಗೊಪ್ಪಿಸಿ ತಾನು ಮಾತ್ರ ಸುಖತಲ್ಪದಲ್ಲಿ ಲೀನನಾಗಿರುವ ನಿಮ್ಮ ಕೃಷ್ಣನು ಎಂತಹ ಸುಖಪುರುಷನಯ್ಯ. ಅದಿರಲಿ ಸಾತ್ಯಕಿ, ಗುರುರಾಜ, ನಿನ್ನಲ್ಲಿ ನನ್ನದೊಂದು ಮಾತಿದೆ. ಏನದು? ನಮಗೂ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಾವು ಉತ್ತರ ಕೊಡಲಾಗುವುದಿಲ್ಲ ಗುರುರಾಜ. ಏಕೆ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನೋ ನಾವು ಅಲ್ಲೇ ಇರಬೇಕು. ಸರಿಯಾಗಿ ಹೇಳಿದೆ ಸಾತ್ವಿಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಮಾಧವ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೆಲ್ಲವೂ ನಮ್ಮ ಕೈ ಸೇರಿದಂತೆ ಅಲ್ಲವೇ? ಇದ್ದರೂ ಇರಬಹುದು ಗುರುರಾಜ. ಈ ಪೀಠದಲ್ಲಿ ಕುಳಿತು ಛೇ, ನಾನಾರು ಅಹಿತಾಮಹ ದಿಗ್ದಿಗಂತ ಚಂದ್ರಕುಲ ಚಕ್ರೇಶ್ವರನಾದ ನಾನು ಈ ಗೋಪಾಲಕನ ಪದತಲದಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಸ್ಥಾನ ದ್ವಾರಕನಾಥನೇ ಅಪಾರ ಮಹಿಮಾನೆ. ದ್ವಾರಕನಾಥನೇ ಅಪಾರ ಮಹಿಮಾನೆ. ಸಾರಿ ಕರುಣ ಕ್ರೀಡೆ ಜನಾರ್ದನ. ಕೊಡಲಿಲ್ಲ ರಾಜ್ಯವನ್ನು, ಕೊಡಲಿಲ್ಲ ಭೂಮಿಯನ್ನು. ಹೇ ಜನಾರ್ದನ, ಕೊಡಲಿಲ್ಲ ರಾಜ್ಯವನ್ನು, ಕೊಡಲಿಲ್ಲ ಭೂಮಿಯನ್ನು. ಕಡು ಕಷ್ಟ ಪಡುತ್ತಿರೆವು, ಕಡು ಕಷ್ಟ ಪಡುತ್ತಿರೆವು. ಕಡೆಗಾಣಿಸೋ ದೇವ, ಕಡು ಕಷ್ಟ ಪಡುತ್ತಿರೆವು. ಕಡೆಗಾಣಿಸೋ ದ್ವಾರಕನಾಥನೇ ಅಪಾರ ಮಹಿಮಾನೆ. ಸಾರಿ ಸಾರಿ ಕೊರೆ ಕರುಣ ಕ್ರೀಡೆ ಕೃಷ್ಣ.
ರಕ್ಷಕರು ನಮಗಾರು ರಕ್ಷಿಸುವ ದೊರೆ ನೀನು. ರಕ್ಷಕರು ನಮಗಾರು ರಕ್ಷಿಸುವ ದೊರೆ ನೀನು. ಕುಕ್ಷಿಯೋಳು ಜಗವನ್ನೇ ಕುಕ್ಷಿಯೋಳು ಜಗವನ್ನೇ ರಕ್ಷಿಸುವ ದೊರೆ ನೀನು. ಕುಕ್ಷಿಯೋಳು ಜಗವನ್ನೇ ರಕ್ಷಿಸುವ ದೊರೆ ನೀನು. ದ್ವಾರಕನಾಥನೇ ಅಪಾರ ಮಹಿಮಾನೆ ಸಾರಿ ಸಾರಿ ವರೆ ಕರುಣ ನಿರೈ ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕನು ಪಾರ್ಥ? ಏಕೆ ಸಾತ್ಯಕಿ, ಏನಾಯಿತು? ನನಗದನ್ನು ಹೇಳಲು ಬಾಯಿಲ್ಲ, ನೋಡು. ಓಹೋ, ನಮ್ಮ ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು ಸಾತ್ಯಕಿ. ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ನಾವು ಮರುಗುವುದಾದರೂ ಏಕೆ? ಶ್ರೀಕೃಷ್ಣನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಬಹಳ ಆನಂದದ ವಿಷಯವೇ. ಯಧಿಷ್ಠರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಮಾಡಿದೆ ಎಂದು ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತ ಮೊದಲೇ ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವನಾನುರೂಪವಾದ ಫಲಗಳು ಅವರಿಗೆ ಲಭಿಸೇ ಲಭಿಸುವವು. ಹಾಗೆಂದರೂ ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರಲ್ಲವೇ ಹಲವು ರಾಜರ ಸಹಾಯ ಸಹಕಾರ ದೊರಕುವುದು. ನಾನು ಬಂದದ್ದು ಈ ಮಹಿಮಾಮೂರ್ತಿಯ ಪದದಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಆದರೆ ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು ಪಾರ್ಥ, ನನ್ನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ಜನಾರ್ದನ, ಜಾಗರಿತನಾಗು. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ. ಹೇ ಜನಾರ್ದನ, ಸಿಂಧು ಶಯನ ನಿನ್ನ ಮಂದಹಾಸವ ತೋರೋ ಮುರಹರಿ. ಸಿಂಧು ಶಯನ ನಿನ್ನ ಮಂದಹಾಸವ ತೋರೋ ಮುರಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ. ಹೇ ವಾಸುದೇವ,
ಹರಿ ಸರ್ವದಾ ಕೃಪೆ ತೋರಿ ಭಕ್ತರಮ್ಮನೆ ಜಾಲಿಸಿ ಹೊರೆ ಶೌರಿ ಹರಿ ಸರ್ವದಾ ಕೃಪೆ ತೋರಿ ಭಕ್ತರಮ್ಮನೆ ಜಾಲಿಸಿ ಮೌನವ ತೊರೆದು ಮಾನವ ಜೀವನ ಮೌನವ ತೊರೆದು ಮಾನವ ಜೀವನ ಮೌನವ ತೊರೆದು ಮಾನವ ಜೀವನ ಹಿತ ಬಯಸಿ ಪೊರೆಯೋ ಶ್ರೀಹರಿ ಹಿತ ಬಯಸಿ ಪೊರೆಯೋ ಶ್ರೀಹರಿ ಅಂಧಕಾರ ಹರಿಸಿ ನಿನ್ನ ಸುಂದರವಾದ ನವ ತೋರ ಹರಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಏ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟೆಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ಕೊಡು. ಅಂಧಕಾರವನ್ನು ಅರಿಸಿ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಏಳು ಚಕ್ರಪಾಣಿ, ಏಳು. 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿರುವುದು. ಅರ್ಜುನ, ಏನಿದು ಮಿತ್ರ, ಏನಿದೇನಿದು ಪಾರ್ಥ, ಮೌನದಲ್ಲಿ ನೀ ಬಂದು ಚರಣದಡಿಯಲ್ಲಿ ಇಂತು, ಮೌನದಲ್ಲಿ ನೀ ಬಂದು ಚರಣದಡಿಯಲ್ಲಿ ನಿಂತು ಹೀಗೇಕೆ ಚಿಂತಿಪನಾಗಿ ಕುಳಿತೆ ನೀ, ಕುಶಲವೇ ಮಾತೆಯರು, ಸೌಖ್ಯವೇ ಕೃಷ್ಣೆಯು, ಸುಕ್ಷೇಮವೇ ಧರ್ಮಜ ಭೀಮನ ಕುಲ ಸಹದೇವರು, ಪಾರ್ಥ ಪಾರ್ಥ ಛೇ ಛೇ, ಬಂದವನು ನನ್ನ ಚರಣದಡಿಯಲ್ಲಿ ಏಕೆ ಕುಳಿತೆ ಮಿತ್ರ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ವಾಸುದೇವ, ವಾಸುದೇವ, ಓಹೋ ಭಾವ, ಏನಿದು ಭಾವ, ಏನಿದಚ್ಚರಿಯೋ ಕೌರವ, ಗೌಪ್ಯದಲ್ಲಿ ನೀ ಬಂದು ಗಾಂಭೀರ್ಯದಿಂ ಕುಳಿತೆ ಏಕೆ ಭಾವ, ಸೌಖ್ಯವೇ ಮಾತಾಪಿತ, ಸುಖಕರವೋ ನಿನ್ನ ಪುತ್ರರು, ಕ್ಷೇಮವೇ ಸಹೋದರರು, ಭಾವ ಭಾವ ಇದೇನು ಭಾವ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಿತ್ತಲ್ಲವೇ? ಈ ಭರತ ಖಂಡವನ್ನು ನಿನ್ನ ಅಧೀನದಲ್ಲಿಟ್ಟುಕೊಂಡು ಆಳಬೇಕೊಂದರಟಿರುವ ಅಸ್ತಿನಾವತಿ ರಾಜಮುಕಟಾಕಾಂಕ್ಷಿಯಾದ ನೀನು ಕೇವಲ ನನ್ನ ಸಮಯವನ್ನು ಕಾಯುವಂತಾಯಿತಲ್ಲ ಭಾವ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು,
ಆದರೆ ನಿನ್ನಂತಹ ನಿದ್ರಾವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣಮಿತ್ರನಾದ ಅರ್ಜುನನು ಬಂದೊಡನೆ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಅದರಲ್ಲಿ ಭಾವ, ನೀವೀರ್ವರು ಏಕಕಾಲದಲ್ಲಿ ಈ ದ್ವಾರಕೆಗೆ ಬಂದಿರುವ ಉದ್ದೇಶವಾದರೂ ಏನು? ಮಾಧವ, ಕೌರವ ಪಾಂಡವರೊಳ್ ಭೀಕರ ಸಂಗ್ರಾಮ, ಕೌರವ ಪಾಂಡವರೊಳ್ ಭೀಕರ ಸಂಗ್ರಾಮ ಪರದಿಂತಾಗಿರ್ಬುದೈ ವಹಿಸುವುದು ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ, ಸಂತಸದಿ ಬರ್ಪುದೈ ಮಾಧವ. ಕರೆದು ಬರುತ್ತಿರುವ ಭೀಕರ ಸಂಗ್ರಾಮದಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಇಲ್ಲಿಗೆ ಬಂದೆನು. ಏನು? ಕುರುಪಾಂಡವರ ಸಂಗ್ರಾಮವೇ? ಅರ್ಜುನ, ವಾಸುದೇವ, ನೀನೂ ಸಹ ಈ ಯಾದವರ ಸಹಾಯವನ್ನು ಕೇಳಿ ಬಂದಿರುವಂತೆ ತೋರುತ್ತಿದೆಯಲ್ಲ? ಹೌದು ಪರಮಾತ್ಮ. ಈ ಉಭಯ ಸಂಕಟಕ್ಕೆ ಏನು ಮಾಡಲಿ? ವಾಸುದೇವ, ನೀನು ನಿದ್ರೆಯಿಂದ ಎಚ್ಚರಗೊಂಡಾಗ ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ನೀನು ನಮ್ಮಿಬ್ಬರಿಗೂ ಸಂಹಾರ ಬಂದು ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಾಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ಭಾವ, ನೀನು ಮೊದಲು ಬಂದೆಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡ. ಅದು ಅಲ್ಲದೆ ಕಪಟಿ, ಆತನು ನಿನಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವನು. ಅವನಿಗೆ ಬೇಕಾದ್ದನ್ನ ಕೇಳು ಪಡೆಯುವ ಅಧಿಕಾರ ಆತನಿಗಿರುವುದು. ಅದಿರಲಿ ಭಾವ, ಈ ಯುದ್ಧದ ವಿಚಾರವಾಗಿ ನನ್ನದು ಒಂದು ಸಲಹೆ ಇರುವುದು ಭಾವ. ಏನು ಆ ನಿನ್ನ ಸಲಹೆ? ಮುನ್ನ ಶತಕೋಟಿ ರಾಯರಾಳಿದ ನೆಲವ ನಾನು ನಂದೆನುತ ಶಾಸನವಗೈದು. ಭಾವ, ಕೃಷ್ಣ, ಮುನ್ನ ಶತಕೋಟಿ ರಾಯರಾಳಿದ ಈ ನೆಲವ ನಾನು ನಂದೆನುತ ಶಾಸನವಗೈದು. ಚಲುವಿನ ಅರಮನೆ ಕಟ್ಟಿ ಕೋಟೆ ಕೊತ್ತಲ ರಚಿಸಿ ಕೊನೆಗೊಮ್ಮೆ ಹೊರಟರು ಮಹಾನುಭಾವರು ಎಲ್ಲವನ್ನು ತ್ಯಜಿಸಿ. ಕೊನೆಗೊಮ್ಮೆ ಹೊರಟರು ಮಹಾನುಭಾವರು ಎಲ್ಲವನ್ನು ತ್ಯಜಿಸಿ. ನೀಗೈಯುವ ಸಮರದೋಳ್ ಮುದ್ದರ ಮಾರಣವೋ ಮವ ಮಾಡಲೊರಟಿಹೆಯೇ. ಅದು ವಂಶನಾಶನ ಜೋಕೆ, ವಂಶನಾಶನ ಜೋ
ಸತಿಸುತ ತಂದೆ ತಾಯಿಗಳ ನಾತರಗೈದು ಸತಿಸುತ ತಂದೆ ತಾಯಿಗಳ ನಾತರಗೈದು ಮರಣವೋ ಮಾಡಲೊರಟಿಹೆ ಏಕೆ ಏನ ಕೊಂಡೊಯ್ಯುವೆ ಈ ಮಾಯಾಲೋಕದೋ ಅದೇನ ಕೊಂಡೊಯ್ಯುವಿರಿ ಮಾಯಾಲೋಕದೋ ಭಾವ ಅಸ್ಥಿರದ ಧರಣಿಯನ್ನು ನಂಬಿ ನೀ ಕೆಡಬೇಡ ಅನುಜರೊಡನೇಶ್ವವು ಬೇಡವೇ ಬೇಡ ಉನ್ಮಾದದಿಂ ಮತ್ಸ್ಯ ತಾಗಾಳದಿಂ ಸಿಲುಕಿ ಮೋಸ ಹೋಗುವ ತೆರದಿ ಹೀನಾಗಬೇಡ ಅವ ಉನ್ಮಾದದಿಂ ಮತ್ಸ್ಯ ತಾಗಾಳದಿಂ ಸಿಲುಕಿ ಮೋಸ ಹೋಗುವ ತೆರದಿ ಹೀನಾಗಬೇಡ ಪ್ರಚಂಡ ಸಂಗ್ರಾಮವೆಂ ಭ್ರಮೆಯತ್ತಿ ಉರಿದಿವುದೋ ಅದು ಮೃತ್ಯು ಮಾರಿಯ ರಣಕ್ಕೆ ನರ್ತನವು ಮಹಾಪ್ರಳಯವ ಸಮರವು ಮಹಾಪ್ರಳಯವ ಸಮರವು ಮುನ್ನ ಶತಕೋಟಿ ರಾಯರಾಳಿದ ನೆಲವನ್ಯಾನು ನಂದೆನುತ ಶಾಸನವಗೈದು ಚಲುವಿನ ರಮನೆ ಕಟ್ಟಿ ಕೋಟೆ ಕೊತ್ತಲವಿಕ್ಕಿ ಕೊನೆಗೊಮ್ಮೆ ಹೊರಟರು ಮಹಾನುಭಾವರು ಎಲ್ಲವನ್ನು ತ್ಯಜಿಸಿ ಇರುವುದೆಲ್ಲವನ್ನಿಸಿ ಆ ಉದಿತವೈ ನಿನಗೆ ಈ ಲೋಕದೊಳಗೆ ಧರಣಿಯೋ ದಣಿತನವೋ ಬಲುಗನದ ಮಾನವತೆಯೋ ಗೌರವ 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 ಭಾವ ಯುದ್ಧವು ಎಂತಹ ಅನರ್ಥಕಾರಿ ಎಂಬುದನ್ನು ನೀನು ಬಲ್ಲೆಯ ಭಾವ. ಮುಗ್ಧರ ಮಾರಣ ಹೋಮ ಮಾಡಲು ಹೊರಟಿರುವೆಯ? ಅಸ್ಥಿರವಾದ ಈ ಧರಣಿಯ ಆಸೆಗಾಗಿ ರಕ್ತಪಾತವನ್ನು ಮಾಡಲು ಹೊರಟಿರುವೆಯ ಭಾವ? ನೀವು ಪಾಂಡವರು ಸಹೋದರರಲ್ಲವೇ? ಅನ್ಯೋನ್ಯವಾಗಿ ಕೂಡಿ ಬಾಳುವುದು ಒಳಿತಲ್ಲವೇ ಭಾವ? ಒಳಿತಲ್ಲವೇ? ಕೃಷ್ಣ, ಈ ನಿನ್ನ ಹಿತವಚನಗಳನ್ನು ಕೇಳಲು ನಾನು ಇಲ್ಲಿಗೆ ಬಂದವನಲ್ಲ. ನನಗೆ ಸಹಾಯ ಮಾಡುವೆಯೋ ಅಥವಾ? ಸುಯೋಧನ, ಮುಂದೊದಗುವ ಅನರ್ಥಗಳೆಲ್ಲವನ್ನು ನೀನೇ ಎದುರಿಸಲು ಸಿದ್ಧನಿರುವೆ. ಅಂತಹ ನಿನಗೆ ನನ್ನ ಮಾತುಗಳು ರುಚಿಸುವುದಿಲ್ಲ. ಆಗಲಿ ಭಾವ, ನಿನ್ನಿಚ್ಛೆ ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಈಗ ಕೇಳಿ, ಅಪ್ರತಿಮ ವೀರ್ ಭಟರಿಂದ ಕೂಡಿದ ಯಾದವ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ನಿರಸ್ತ್ರನು ಯುದ್ಧ ವಿಮುಖನೂ ಆದ ನಾನೇ ಒಂದು ಕಡೆ. ಇವೆರಡರಲ್ಲಿ ನನಗಾವುದು ಬೇಕು ಮಿತ್ರ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಯುದ್ಧ ವಿಮುಖನು ನಿರಸ್ತ್ರನೂ ಆದ ಈ ಕೃಷ್ಣನಿಂದ ಆಗುವ ಪ್ರಯೋಜನವಾದರೂ ಏನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ನನಗೆ ನಿನ್ನ ಅಕ್ಷೋಹಿಣಿ ಸೈನ್ಯವೇ ಸಾಕು. ಭಲೆ ಭಾವ, ಭಲೆ. ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನೇ ಆಯ್ಕೆ ಮಾಡಿಕೊಂಡಿರುವೆ. ಆಗಲಿ ಭಾವ, ನಿನಗೆ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಡೆ. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ. ಬಳಿರೇ ಏ
ಕಪಟ ಮೋಸ. ಕೃಷ್ಣ ಭಾವ ಬಲಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೂಡಿಯ ಹರಿಸಿ ರುಜುತಾಂಡವ ಹಳೆಯ ಸಿಂಹನಾಥ. ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣದೋ ಆಯುಧವಂ ಧರಿಸದಿರೇ. ರಣದೋ ಆಯುಧವಂ ಧರಿಸದಿರೇ. ಪಾಂಡವರ ಅದೆಂದು ಪಾಲಿಕೆಯೋ. ನೋಡುವೆ ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ. ಹೇ ಮುಕುಂದ ಕೃಷ್ಣ. ಕೃಷ್ಣ, ಭಕ್ತರನ್ನೆಚ್ಚರಿಸುವ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಪಾಂಡವರೆಂದರೆ ನಿನಗದೆಷ್ಟೊಂದು ಮಮತೆ. ಅದರಲ್ಲೂ ಅರ್ಜುನನು ನಿನ್ನ ಪ್ರಾಣಸಖ. ಆದರೂ ಬಾಧಕವಿಲ್ಲ ಕೃಷ್ಣ. ಮುಂಬರುವ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವನ್ನು ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಎಚ್ಚರ. ಭಾವ, ನಿನ್ನ ವಿಚಾರವಾಗಿ ನಾನು ಯಾವಾಗಲೂ ಎಚ್ಚರದಿಂದಲೇ ಇರುವೆನು. ಈಗ ಮಾತುಗಳೇಕೆ? ನಡೆ ಬಾಬಾ, ಆಗ್ತದೆ. ಒಳಸಂಚು ಫಲಿಸಿದೆಂದು ಹಿಗ್ಗಬೇಡವೋ ಮಾಧವ. ಮುಂದೆ ಸಂಧಿಸೋಣ ರಣಾಂಗಣದಲ್ಲಿ. ನಡೆ ನಡೆ ಸುಯೋಧನ, ನಡೆ. ಇಲ್ಲಿಗೆ ನಿನ್ನ ಪಾಪದ ಕೊಡವು ತುಂಬಿದಂತೆಯೇ ಸರಿ. ಮಾನವ ಜನ್ಮದಿ ಮದಿಸಿದ ಮೋಡನೋ, ಮಾನವ ಜನ್ಮದಿ ಮದಿಸಿದ ಮೂಡನೋ, ಶ್ವಾನನಂದದಿ ಬಗಳುತ್ತಿರ್ಪನು ಮೂರ್ಖ ಮನುಜನು. ಜ್ಞಾನವಿಲ್ಲ ಇವನಿಗೆ, ಜ್ಞಾನವಿಲ್ಲ ಇವನಿಗೆ. ಅಜ್ಞಾನಿಯಾಗಿಹನು ರಾಜ್ಯ ಮದ ಯೌವನ ಮದ ಐಶ್ವರ್ಯ ಮದದಿ. ಹೋಗು ದುರ್ಯೋಧನ, ಹೋಗು. ದುರಹಂಕಾರ ದುರಾಸೆ ಎಂಬ ರಜ್ಜುಗಳಿಲ್ಲದ ಹುಚ್ಚು ತುರುಗವನ್ನೇರು ಹೊರಟಿರುವೆ. ಆ ತುರುಗವು ಈ ಜಗತ್ತೇ ಮರೆಯದಂತಹ ಮರಣ ಪ್ರಪಾತಕ್ಕೆ ನಿನ್ನ ಕೆಡುವುದನ್ನ ನೀನೇ ನೋಡುವೆ. ಹೋಗು. ವಾಸುದೇವ, ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಎಂತಹ ಕಾರ್ಯವನ್ನು ಮಾಡಿ ನಿರಸ್ತ್ರನು ಯುದ್ಧ ವಿಮುಕ್ತನೂ ಆದ ನನ್ನನ್ನು ಪಡೆದುಕೊಂಡು ನೀನೇನು ಮಾಡವೆ ಮಿತ್ರ? ವಾಸುದೇವ, ಅಕಾರ್ಯವನ್ನು ಮಾಡಿದವನು ನಾನಲ್ಲ,
ಆ ದುರ್ಯೋಧನನು. ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದುದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥವನ್ನು ಮಾರ್ಗವನ್ನು ನಿಯಮಿಸು. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಎಚ್ಚೇಗೆ ಕೃಷ್ಣ, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನ, ನಿಯತಿಯ ವೃಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನ, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ, ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ. ಮಾನ್ಯನಾದ ನಿಂದು ನಿಮ್ಮ ತವ ಕರುಣೆಯ ಬಲವೇ. ವಾಸುದೇವ, ಮಾನ್ಯನಾದ ನಿಂದು ನಿಮ್ಮ ತವ ಕರುಣೆಯ ಬಲವೇ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ. ವಾಸುದೇವ, ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೇವಯ್ಯ ನಾವು. ವಾಸುದೇವ, ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೇವಯ್ಯ. ಪರಿಹರಿಸಿ ಕಾಯುವ ಪ್ರಭುವೇ, ಚರಣದಲ್ಲಿ ಚಿರವ ಇಡುವೆ. ಪರಿಹರಿಸಿ ಕಾಯುವ ಪ್ರಭುವೇ, ಚರಣದಲ್ಲಿ ಚಿರವ ಇಡುವೆ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ. ವಾಸುದೇವ, ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಜಯವ ತರುವ. ಕದನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಜಯವ ತರುವ. ಮಾಧವನ ನೀಯನ ಗೋಲಿಗೂ ಸಾರಥಿಯ ಮಾನವ ಕಲಿಸಿದೆಯ. ಮಾಧವನ ನೀಯನ ಗೋಲಿಗೂ ಸಾರಥಿಯ ಮಾನವ ಕೊಲಿಸಿದೆಯ. ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ. ಮಾನ್ಯನಾದ ನೀನು ನಿಮ್ಮ ತವ ಕರುಣೆಯ ಬಲದೆ. ವಾಸುದೇವ, ಮಾನ್ಯನಾದ ನಿಂದು ನಿಮ್ಮ ತವ ಕರುಣೆಯ ಬಲದೆ. ಧನ್ಯನಾದೆನಾ, ಧನ್ಯನಾದೆನಾ, ಧನ್ಯನಾದೆನಾ. ವಾಸುದೇವ, ನನಗೆ ಅಪ್ಪಣೆಯನ್ನು ಕೊಡು. ನಾನು ಪುನಃ ಬಂದು ನೋಡುವೆನು. ಯಶೋವಂತನಾಗು ಪಾರ್ಥ.